फ्रेंड्स नोड़ता आर्के किंबाबी यूट्यूब चानल फ्रेंड्स गृहलक्ष्मी योजने अर्जी सल्लिसिदवर तम्म ओंदु गृहलक्ष्मी योजना ओंदु लिस्ट अन्न नोडुवुदु हेगे अंत नावु ओंदु वीडियो न माडिद्वि ई ओंदु वीडियो दल्लि हल्ली लिस्ट अष्टे इत्तु अंद्रे ग्रामीण प्रदेश लिस्ट मात्र सिग्ता इत्तु नगर प्रदेश आगिरबहुदु अथवा पुरसभे आगिरबहुदु डिस्ट्रिक्ट लेवल अल्लि लिस्ट निमगे नोडलु सिग्ता इरलिल्ल ಈ ಒಂದು ವಿಡಿಯೋದಲ್ಲಿ ಡಿಸ್ಟ್ರಿಕ್ಟ್ ಲೆವೆಲ್ ಯಾವ ರೀತಿಯಾಗಿ ನೀವು ಗೃಹಲಕ್ಷ್ಮಿ ಯೋಜನೆಯವರ ಲಿಸ್ಟ್ ಅನ್ನು ನೋಡುವುದು ಹೇಗೆ ಎಂಬುದರ ಬಗ್ಗೆ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸೋ ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ತಾವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ ಅದರ ಮೇಲೆ ಕ್ಲಿಕ್ ಮಾಡಿ ಹಾಗೆ ಅಲ್ಲೊಂದು ಬೆಲ್ ಬಟನ್ ಕೂಡ ಓಪನ್ ಆಗುತ್ತೆ ಅದರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಮೊದಲಿಗೆ ಆಲ್ ಅಂತ ಒಂದು ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಹಾಗೆ ಯಾರೆಲ್ಲ ಇನ್ನು ನಮ್ಮ ಆರ್ಕೆ ಕೆಂಬಾವಿ ಫೇಸ್‌ಬುಕ್ ಪೇಜ್ ಅನ್ನು ಫಾಲೋ ಮಾಡಿಲ್ಲ ಅವರು ಫೇಸ್‌ಬುಕ್ ಅಲ್ಲಿ ಹೋಗಿ ಆರ್ಕೆ ಕೆಂಬಾವಿ ಅಂತ ಸರ್ಚ್ ಮಾಡಿ ಫೇಸ್‌ಬುಕ್ ಪೇಜ್ ಅನ್ನು ಫಾಲೋ ಮಾಡ್ಕೊಳ್ಳಿ ಹಾಗಾದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ ಹೌದು ಫ್ರೆಂಡ್ಸ್ ಈಗ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದವರು ತಮ್ಮ ಅಂದ್ರೆ ಗೃಹಲಕ್ಷ್ಮಿ ಲಿಸ್ಟ್ ಅನ್ನು ನೀವು ಚೆಕ್ ಮಾಡಬಹುದು ಮೊನ್ನೆ ತಾನೇ ನಾವು ಹಳ್ಳಿಯವರ ಲಿಸ್ಟ್ ಅನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ತಿಳಿಸಿಕೊಟ್ಟಿದ್ದೇವೆ ಇವತ್ತು ನಿಮಗೆ ಸಿಟಿ ಅಂದ್ರೆ ಸಿಟಿದವರು ಲಿಸ್ಟ್ ಅನ್ನು ಚೆಕ್ ಮಾಡೋದು ಹೇಗೆಪ್ಪ ಅಂತಂದ್ರೆ ಮೊದಲಿಗೆ ನೀವು ಈ ಒಂದು ಆಫೀಷಿಯಲ್ ವೆಬ್ಸೈಟ್ ಗೆ ಬರಬೇಕಾಗುತ್ತೆ ಇದು ಆಹಾರ ಇಲಾಖೆ ಒಂದು ವೆಬ್ಸೈಟ್ ಆಗಿರುತ್ತೆ ಸೋ ನೀವು ಗೂಗಲ್ ಅಲ್ಲಿ ಹೋಗಿ ahara.com ಅಂತ ಟೈಪ್ ಮಾಡಿ ಅಥವಾ ನೀವು ಗೂಗಲ್ ಅಲ್ಲಿ ಹೋಗಿ rkkembavi.com ಅಂತ ಟೈಪ್ ಮಾಡಿ rkkembavi.com ಅಂತ ಸೋ ನಮ್ಮ ವೆಬ್ಸೈಟ್ ಅಲ್ಲಿ ಕೂಡ ಇದರ ಬಗ್ಗೆ ಯಾವ ರೀತಿಯಾಗಿ ನೀವು ಓಪನ್ ಮಾಡ್ಕೋಬೇಕು ಅಂತ ನಾವು ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿನ ತಿಳಿಸಿಕೊಟ್ಟಿದ್ದೀವಿ ಅಲ್ಲಿಂದ ಹೋಗಿ ಕೂಡ ನೀವು ಚೆಕ್ ಮಾಡಬಹುದು ಈಗ ಆಹಾರ ಇಲಾಖೆ ವೆಬ್ಸೈಟ್ ಗೆ ಬಂದಾದ ಮೇಲೆ ನೀವು ಇಲ್ಲಿ ಈ ಸೇವೆಗಳು ಅಂತ ಒಂದು ಆಪ್ಷನ್ ಇದೆ ಈ ಸೇವೆಗಳು ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ ಈ ಸೇವೆಗಳು ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ ನಂತರ ಇಲ್ಲಿ ಲೆಫ್ಟ್ ಕಾರ್ನರ್ ಅಲ್ಲಿ ನಿಮಗೆ ಮೂರು ಲೈನ್ಸ್ ಕಾಣ್ತವೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅದಾದ ಮೇಲೆ ಕೆಳಗಡೆ ಬನ್ನಿ ಸೋ ಇಲ್ಲಿ ಈ ನ್ಯಾಯ ಬೆಲೆ ಅಂಗಡಿ ಅಂತ ಒಂದು ಆಪ್ಷನ್ ಇದೆ ನೋಡಿ ಈ ನ್ಯಾಯ ಬೆಲೆ ಅಂಗಡಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅದರ ಕೆಳಗಡೆ ನಿಮಗೆ ಒಂದು ಆಪ್ಷನ್ ಓಪನ್ ಆಗುತ್ತೆ ಇಲ್ಲಿ ಪಡಿತರ ಚೀಟಿ ಪಟ್ಟಿಯನ್ನು ತೋರಿಸಿ ಅಂತ ಆಪ್ಷನ್ ಬರುತ್ತೆ ಈ ಪಡಿತರ ಚೀಟಿ ಪಟ್ಟಿಯನ್ನು ತೋರಿಸಿ ಅನ್ನೋ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಒಂದು ಆರ್ಸಿ ಲಿಸ್ಟ್ ಅಂತ ಬರುತ್ತೆ ಇಲ್ಲಿ ಡಿಸ್ಟ್ರಿಕ್ಟ್ ತಾಲೂಕು ಮತ್ತೆ ಶಾಪ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕು ಸೋ ಇಲ್ಲಿ ನೀವು ಡಿಸ್ಟ್ರಿಕ್ಟ್ ಅವರನ್ನು ಚೆಕ್ ಮಾಡಬೇಕಾಗಿದೆ ಫಾರ್ ಎಕ್ಸಾಂಪಲ್ ಈಗ ನಾವು ಬೆಂಗಳೂರನ್ನ ತಗೊಳ್ಳೋಣ ಸೋ ಬೆಂಗಳೂರು ಒಂದು ದೊಡ್ಡ ಸಿಟಿ ಆಗಿದೆ ಸೋ ನಂತರ ಅಲ್ಲಿ ಬರುವಂತ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಆ ಒಂದು ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಒಂದು ಶಾಪ್ ನೇಮ್ ಇರುತ್ತೆ ನೀವು ಡಿಸ್ಟ್ರಿಕ್ಟ್ ಅವರು ಕೂಡ ನಿಮಗೆ ರೇಷನ್ ಕಾರ್ಡ್ ಅಲ್ಲಿ ಶಾಪ್ ನೇಮ್ ಇರುತ್ತೆ ಆ ಶಾಪ್ ನೇಮ್ ಅನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ ಫಾರ್ ಎಕ್ಸಾಂಪಲ್ ಅದು ತಾಲೂಕ್ ಆಗಿರಬಹುದು ಸಿಟಿ ಆಗಿರಬಹುದು ಯಾವುದಾದ್ರೂ ಆಗಿರಬಹುದು ಇಲ್ಲಿ ಕೂಡ ನಾನು ಈಗ ರಾಜರಾಜೇಶ್ವರಿ ನಗರನ ಚೆಕ್ ಮಾಡ್ತೇನೆ ಇಲ್ಲಿ ನೋಡ್ತಿರಬಹುದು ಸೋ ಇಲ್ಲಿ ರಾಜರಾಜೇಶ್ವರಿ ಸಂಘ ರಾಜೇಶ್ವರಿ ನಗರ ಅಂತ ಇದೆ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಆ ನಂತರ ಇಲ್ಲಿ ಗೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಸೋ ಗೋ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸಿಟಿಯಲ್ಲಿ ಇರುವಂತ ಏನು ಗೃಹಲಕ್ಷ್ಮಿ ಯೋಜನೆಯವರ ಆರ್ಸಿ ಲಿಸ್ಟ್ ಅನ್ನು ನೀವು ಇಲ್ಲಿ ನೋಡಬಹುದು ಇಲ್ಲಿ ಅವರ ಆರ್ಸಿ ಕಾರ್ಡ್ ನಂಬರ್ ಇರುತ್ತೆ ನೇಮ್ ಇರುತ್ತೆ ನಂತರ ಒಂದು ಅಡ್ರೆಸ್ ಕೂಡ ಇರುತ್ತೆ ಅದರಲ್ಲಿ ಎಷ್ಟು ಜನ ಮೆಂಬರ್ ಇದ್ದಾರೆ ಅದು ಯಾವ ರೀತಿಯಾಗಿದೆ ಎಲ್ಲವೂ ಕೂಡ ಅದು ಬಿಪಿಎಲ್ ಎಪಿಎಲ್ ಎಲ್ಲವೂ ಕೂಡ ನೀವು ಇನ್ಫಾರ್ಮೇಶನ್ ಅನ್ನ ತಿಳ್ಕೋಬಹುದು ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಥ್ಯಾಂಕ್ ಯು